ಹಾಯ್ ಹೆಲೋ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಕ್ಷಮ. ಇವತ್ತು ನಾನು ಮಳೆಗಾಲದ ಸ್ಪೆಷಲ್ ರೆಸಿಪಿ ಕಣಿಲೆ ಪಲ್ಯ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಸೌತ್ ಕೆನರಲ್ಲಿ ಇದು ಎಲ್ಲರ ಫೇವ್ರೆಟ್ ಡಿಶ್ ಹಾಗೂ ನಂದು ಕೂಡ. ಫಸ್ಟ್ ನಾವು ಕಣಿಲೆ ತರಲಿಕ್ಕೆ ಹೋಗುವ ಬನ್ನಿ. ಕಣಿಲೆ ತಂದಾಯ್ತು, ಈಗ ಮಾಮಿ ಹತ್ರ ಹೇಳುವ ಕಟ್ ಮಾಡಿ ಕೊಡ್ಲಿಕ್ಕೆ. ಮಾಮಿ ಹೀಗೆ ಮಾಡಿ ಕಸ ಇದು ಹೊರಗಿಂದ ತೆಗಿಬೇಕು, ಸಿಪ್ಪೆ ಮತ್ತೆ ಕಟ್ ಮಾಡಿ ಕೊಡ್ಬೇಕು. ಹೀಗೆ ಕಟ್ ಮಾಡಿ ಮತ್ತೆ ತೆಳ್ತು ಕೊಯ್ದು ಹಾಕೋದು. ಇದರಿಂದ ಬೇರೆ ಯಾವ ರೆಸಿಪಿ ಎಲ್ಲ ಮಾಡ್ಬೋದು? ಬೇರೆ ಪಲ್ಯ ಮತ್ತೆ ಇದು ತುದಿಯದ್ದು ಕಟ್ ಮಾಡಿ ಆದ ಮೇಲೆ ಲಾಸ್ಟ್ಗೆ ಸಿಗ್ತದೆ. ಅದು ಸ್ವಲ್ಪ ಇದು ಉದ್ದಕ್ಕೆ ಇಷ್ಟಿಷ್ಟು ಉದ್ದ ಕೊಯ್ದು ಹಾಕಿದ್ರೆ ಅದು ಸಾಂಬಾರು ಮಾಡ್ಲಿಕ್ಕೆಲ್ಲ ಆಗ್ತದೆ. ಮತ್ತೆ ಪಲ್ಯ ಮಾತ್ರ ಜಾಸ್ತಿ ಮಾಡಿ ಉಪ್ಪಿನಕಾಯಿ ಹಾಕ್ತಾರಲ್ಲ, ಮತ್ತೆ ಉಪ್ಪಿನಕಾಯಿ ಹಾಕ್ತಾರೆ. ಸ್ವಲ್ಪ ಕೊಯ್ದು ಹೀಗೆ ಎಷ್ಟು ಕೊಯ್ದಾದ ಮೇಲೆ ಗಟ್ಟಿ ಸ್ವಲ್ಪ ಅದ ಮೆತ್ತಗಿದ್ದದ್ದು ಇರ್ತದೆ, ಅದು ಉಪ್ಪಿನಕಾಯಿ ಹಾಕ್ಲಿಕ್ಕೆ ಆಗ್ತದೆ. ಹೀಗೆ ಕೊಯ್ದು ಹಾಕಬೇಕು ಸ್ವಲ್ಪ ಸಣ್ಣ ಸಣ್ಣದು, ಮತ್ತೆ ಹುಡಿ ಮಾಡಿದರೆ ಸಣ್ಣ ಸಣ್ಣದು ಆಗ್ತದೆ. ಮತ್ತೆ ನೀರಿಗೆ ಹಾಕಬೇಕು. ಎಷ್ಟು ದಿನ ನೀರಲ್ಲಿ ಹಾಕಿಡ್ಬೇಕು? ಇದು 2 ದಿನ. ಮತ್ತೆ ಇವತ್ತು ಕೊಯ್ದು ಹಾಕಿದರೆ ನಾಳೆ ಪುನಃ ನೀರಿಗೆ ತೆಗೆದು ಪುನಃ ಬೇರೆ ನೀರಿಗೆ ಹಾಕಿ ಇಡಬೇಕು. ಮತ್ತೆ ನಾಡ್ದು ಪದಾರ್ಥ ಮಾಡಲಿಕ್ಕೆ ಆಗ್ತದೆ. ಇದು ನೆಕ್ಸ್ಟ್ ಡೇ. ನಿನ್ನೆ ಹಾಕಿಟ್ಟ ಕಣಿಲೆ ನೀರನ್ನು ಚೇಂಜ್ ಮಾಡ್ತಾ ಇದ್ದಾನೆ. ಇವತ್ತು ನಾವು ಕಣಿಲೆ ಪಲ್ಯ ಮಾಡುವ. ಫಸ್ಟಿಗೆ ನಾವು ನಿನ್ನೆ ನೀರಲ್ಲಿ ಹಾಕಿಟ್ಟಿದ್ವಲ್ಲ ಕಣಿಲೆ, ನೀರು ಚೇಂಜ್ ಮಾಡಿ ಅದನ್ನು ನೀರಿಂದ ತೆಗಿವ.
ಕಣಿಲೆ ಪಲ್ಯಕ್ಕೆ ಹಲಸಿನ ಬೀಜ ಗುದ್ದಿ ಹಾಕಿದ್ರೆ ತುಂಬಾ ರುಚಿಯಾಗಿರ್ತದೆ. ಈ ತರ ಗುದ್ದಿ ಆದ ನಂತರ ಇದು ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿಡ್ಬೇಕು. ಈ ತರ ಕ್ಲೀನ್ ಮಾಡಿ ನೀರೆಲ್ಲ ಹಾಕ್ಬೇಕು. ನಂತರ ಇದನ್ನು ಬೇಯಿಸ್ಬೇಕು. ಈಗ ಹಲಸಿನ ಬೀಜ ಬೇಯಲಿಕ್ಕೆ ಒಂದು 10 ನಿಮಿಷ ಬೇಕು. ಅಷ್ಟೊತ್ತು ನಾವು ತೆಂಗಿನಕಾಯಿ ತುರಿದುಕೊಂಡಾಗ ಹದ ಬೆಂದಿದೆ. ಈಗ ನಾವು ಕಣಿಲೆಯನ್ನು ಆಡ್ ಮಾಡೋದಕ್ಕೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾನೆ, ಸ್ವಲ್ಪ ಮೆಣಸಿನ ಹುಡಿ, ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳ. ತೆಂಗಿನ ತುರಿ ಸ್ವಲ್ಪ ಸೇರಿಸ್ಕೊಳ್ಳ. ಇದೀಗ ಬೆಂದಿದೆ. ಇದಕ್ಕೆ ಸ್ವಲ್ಪ ಹುಳಿ ಆಡ್ ಮಾಡ್ತಾನೆ. ಅದು ಆಲ್ರೆಡಿ ಹುಳಿ ಇರ್ತದೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಳಿ ಹಾಕು. ಇದಕ್ಕೀಗ ಒಗ್ಗರಣೆ ಹಾಕಿಕೊಳ್ಳ. ಸಾಸಿವೆ, ಸ್ವಲ್ಪ ಎಣ್ಣೆ ಬಿಸಿ ಆದ್ಮೇಲೆ ಈಗ ಸ್ವಲ್ಪ ಉದ್ದಿನ ಬೇಳೆ ಹಾಕಿಕೊಳ್ಳುವ. ಬೇಯಿಸು. ಪಲ್ಯ ಟೇಸ್ಟ್ ನೋಡುವ ಹೇಗಾಗಿದೆ ಅಂತ. ಸೂಪರ್ ಆಗಿದೆ. ನೀವು ಸಹ ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ನಿಮ್ಗೂ ಇಷ್ಟ ಆಗ್ತದೆ ಅಂತ ಅನ್ಕೊಳ್ತೀನಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಷ್ಟೊತ್ತು ನಾನು ತಿಂತಾ ಇರ್ತೇನೆ. ಬಾಯ್ ಬಾಯ್.